ನನ್ನ ಅನುಭವಗಳನ್ನು ಹೇಳ್ಕೊಳ್ಳೋದಾದರೆ, ನಾನು ಯಾವ ಶಾಲೆಗೂ ಹೋಗಿ ಕಲೀಲಿಲ್ಲ. ಈ ಎಲ್ಲ ಅನುಭವಗಳು ನಾವು ಬಾಲ್ಯದಲ್ಲಿ ಏನು ಅನುಭವಿಸ್ತಾ ಹೋಗ್ತೀವಿ, ಏನೆಲ್ಲ ನಮಗೆ ಚಿತ್ರಗಳು, ಹಳ್ಳಿ ಚಿತ್ರಗಳು ನಮಗೆ ಸಿಗುತ್ತೆ, ಆ ಹಳ್ಳಿ ಚಿತ್ರಗಳು, ಹಳ್ಳಿ ಅನುಭವಗಳು ನಮ್ಮನ್ನು ಬಹಳ ಗಟ್ಟಿಯನ್ನಾಗಿ ಮಾಡ್ತವೆ. ಹನ್ನೆರಡು ವರ್ಷದಲ್ಲಿ ಒಂದು 13 ಚಿತ್ರ ಮಾಡಿರ್ಬೋದು ನಾವು. 12 ವರ್ಷದಲ್ಲಿ 13 ಚಿತ್ರ ಅಂದ್ರೆ ಚಪ್ಪಳೆ ಹೊಡೆಯುವ ವಿಚಾರ ಅಲ್ಲ ಇದು. ವರ್ಷಕ್ಕೊಂದು ಪಿಕ್ಚರ್, 10 ದಿವಸ ಅಷ್ಟೇ ಕೆಲಸ. ಇನ್ನು ಮಿಕ್ಕಿದ 365 ದಿವಸದಲ್ಲಿ 10 ದಿವಸ ಕೇಳಿದ್ರೆ ನೀನು ಎಷ್ಟು ದಿವಸ ಉಳಿತು? 8 ದಿವಸ ಖಾಲಿ ನಾನು. ಆ ಎಲ್ಲವೂ ಕೂಡ ನನಗೆಲ್ಲೂ ಡಿಸ್ಕರೇಜ್ ಮಾಡಿದ್ರೆ, ನಮ್ಮ ಅಮ್ಮನಿಗೆ ಆಸೆ ಇತ್ತು ಇಂಜಿನಿಯರು ಡಾಕ್ಟ್ರು ಆಗಲಿ ಅಂತ, ಬಟ್ ಎಲ್ಲೂ ಕೂಡ ನನಗೆ ಡಿಸ್ಕರೇಜ್ ನನ್ನ ತಂದೆ ಮಾಡಲಿಲ್ಲ. ಕೋಡಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ ಆಡುವಾಗಿಯ ನುಂಗೆ ಗೋಡೆ ಸುಣ್ಣವ ನುಂಗೆ, ಆಡುವಾಗಿಯ ನುಂಗೆ ಗೋಡೆ ಸುಣ್ಣವ ನುಂಗೆ, ಆಡಲು ಬಂದ ಪಾತ್ರದವಳ ಮದ್ದಲೆ ನುಂಗಿತ್ತ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ. ಇದು ಇಲ್ಲಿವರೆಗೆ ಇಷ್ಟು. ಇದಕ್ಕೆಲ್ಲ ಸ್ಫೂರ್ತಿ ಅಂದರೆ ನನಗೆ ನನ್ನ ತಂದೆ ಲೋಹಿತಾಶ್ವ ಅವರು.